ಕೆಜಿಎಫ್ ನಿರ್ದೇಶಕ ಪ್ರಶಾಂತ್ ನೀಲ್ ಸಾರಥ್ಯದಲ್ಲಿ ಮೂಡಿ ಬರ್ತಾ ಇರುವ ಬಹುನಿರೀಕ್ಷೆಯ ಸಾಲಾರ್ ಸಿನಿಮಾದ ಬಗ್ಗೆ ಇಂಟ್ರೆಸ್ಟಿಂಗ್ ಅಪ್ಡೇಟ್ ಹೊರಬಿದ್ದಿದೆ. ಚಿತ್ರದ ಪ್ರಮುಖ ಪಾತ್ರ ರಿವೀಲ್ ಮಾಡೋದಾಗಿ ಸಿನಿಮಾ ತಂಡ ಬಹಿರಂಗಪಡಿಸುವ ಮೂಲಕ ಅಭಿಮಾನಿಗಳ ಕುತೂಹಲವನ್ನ ಹೆಚ್ಚು ಮಾಡಿದ್ರು. ಇದೀಗ ಸಾಲಾರ್ ಸಿನಿಮಾದಿಂದ ಭರ್ಜರಿ ಸುದ್ದಿ ಹೊರಬಿದ್ದಿದೆ. ಚಿತ್ರದ ಭಯಾನಕ ಖಳನಟನನ್ನ ಪರಿಚಯಿಸಿದ್ದಾರೆ ನಿರ್ದೇಶಕ ಪ್ರಶಾಂತ್ ನೀಲ್. ಸಾಲಾರ್ ಸಿನಿಮಾದ ರಾಜ್ಮನಾರ್ ಪಾತ್ರವನ್ನ ಅಭಿಮಾನಿಗಳಿಗೆ ಪರಿಚಯಿಸುವ ಮೂಲಕ ಅಭಿಮಾನಿಗಳಲ್ಲಿ ಥ್ರಿಲ್ಲರ್ನ ಹೆಚ್ಚು ಮಾಡಿದೆ ಸಿನಿಮಾ ತಂಡ. ಅಂದಹಾಗೆ ರಾಜ್ಮನಾರ್ ಪಾತ್ರದಲ್ಲಿ ದಕ್ಷಿಣ ಭಾರತೀಯ ಸಿನಿಮಾ ರಂಗದ ಖ್ಯಾತ ನಟ ಜಗಪತಿ ಬಾಬು ಕಾಣಿಸಿಕೊಂಡಿದ್ದಾರೆ. ರಾಜ್ಮನಾರ್ ಆಗಿ ಜಗಪತಿ ಬಾಬು ಪ್ರಭಾಸ್ ಎದುರು ತೊಡೆ ತಟ್ಟಿ ನಿಲ್ತಾ ಇದ್ದಾರೆ. ಹೆಸರಿನ ಮೂಲಕವೇ ಪ್ರೇಕ್ಷಕರ ಗಮನವನ್ನ ಸೆಳೀತಾ ಇರುವ ರಾಜ್ಮನಾರ್ ಪಾತ್ರ ಹೇಗಿರಲಿದೆ ಎನ್ನುವ ಒಂದು ಝಲಕನ್ನ ಸಹ ಫಸ್ಟ್ ಲುಕ್ ಬಿಡುಗಡೆ ಮಾಡುವ ಮೂಲಕ ತೋರಿಸಿದ್ದಾರೆ ಸಿನಿಮಾ ತಂಡ. ದಕ್ಷಿಣ ಭಾರತೀಯ ಸಿನಿಮಾ ರಂಗದ ಖ್ಯಾತ ನಟ ಜಗಪತಿ ಬಾಬು ಸಾಲಾರ್ ಸಿನಿಮಾದ ಭಯಾನಕ ರಾಜ್ಮನಾರ್ ಪಾತ್ರದಲ್ಲಿ ಕಾಣಿಸಿಕೊಂಡು ಸಿನಿ ಪ್ರಿಯರ ನಿದ್ದೆಯನ್ನ ಕೆಡಿಸಿದ್ದಾರೆ. ರಾಕ್ಷಸ ಮುಖ, ಬಾಯಲ್ಲಿ ಸಿಗರೇಟ್, ಹಣ್ಣು ಹಣ್ಣಾದ ದಾಡಿಯೇ, ಸೇಡು ತುಂಬಿರುವ ಭಯ ಹುಟ್ಟಿಸುವ ಲುಕ್ ರಾಜ್ಮನಾರ್ ಪಾತ್ರದ ಮೇಲಿನ ನಿರೀಕ್ಷೆಯನ್ನ ಮತ್ತಷ್ಟು ಹೆಚ್ಚಾಗುವಂತೆ ಮಾಡಿದೆ ಸಾಲಾರ್ ಚಿತ್ರತಂಡ. ಈ ಲುಕ್ ಅನ್ನ ನೋಡ್ತಾ ಇದ್ರೆ ಕೆಜಿಎಫ್ ಟು ಚಿತ್ರದ ಅಧೀರನಿಗಿಂತ ಭಯಾನಕವಾಗಿದೆಯಾ ಎನ್ನುವ ಅನುಮಾನ ಕಾಡ್ತಾ ಇದೆ. ಅಂದಹಾಗೆ ಜಗಪತಿ ಬಾಬು ಈಗಾಗಲೇ ಸಾಕಷ್ಟು ಸಿನಿಮಾಗಳಲ್ಲಿ ವಿಲನ್ ಆಗಿ ಅಬ್ಬರಿಸಿ ಬೊಬ್ಬಿರ್ದಿದ್ದಾರೆ. ಈ ಹಿಂದೆ ಅರವಿಂದ ಸಮೇತ ಸಿನಿಮಾದಲ್ಲೂ ಭಯಾನಕ ಲುಕ್ ನಲ್ಲಿ ಕಾಣಿಸಿಕೊಂಡಿದ್ರು. ಆದ್ರೆ ಆ ಪಾತ್ರಕ್ಕಿಂತ ರಾಜ್ಮನಾರ್ ಪಾತ್ರ ಮತ್ತಷ್ಟು ಭಯವನ್ನ ಹುಟ್ಟಿಸುವಂತಿದೆ.